ಭೂಮಿ ಚೆನ್ನಾಗಿದೆ, ಎರೆಹುಳ ಉತ್ಪತ್ತಿ ಆಗಿದೆ. ಕೆಮಿಕಲ್ಸ್ ಕೊಡುವಾಗ ಭೂಮಿ ಫುಲ್ ಟೈಟ್ ಆಗಿರೋದು, ಹೂವ ಸ್ಟಾಪ್ ಆಗಲ್ಲ, ಸಿಕ್ತಾನೆ ಇರುತ್ತೆ. ಮುಂಚೆ ನಮಗೆ ವೈಟ್ ಕಾಣಿಸ್ತಾ ಇತ್ತು ಹೂವ, ಹೂವ ಸೈಜ್ ಬರುತ್ತೆ. ಮತ್ತೆ ಮಾರ್ಕೆಟಲ್ಲಿ 5 ರೂಪಾಯಿ 10 ರೂಪಾಯಿ ಜಾಸ್ತಿನೇ ಇದೆ. ಯೂಟ್ಯೂಬಲ್ಲಿ ನೋಡಿಕೊಂಡು 1.5 ವರ್ಷದಿಂದ ಡಾಕ್ಟರ್ ಸಾಯಿಲು ಯೂಸ್ ಮಾಡ್ತೀವಿ. ರೈತ ಬಾಂಧವರೇ, ನಾನು ಶ್ವೇತಾ. ಅಗತ್ಯ ಪೋಷಕಾಂಶಗಳ ಕೊರತೆಯಿಂದ ಆ ಕೃಷಿಕನ ತೋಟದಲ್ಲಿ ಕೆಂಪು ಗುಲಾಬಿ ಬಿಳಿ ಬಣ್ಣ ತಾಳ್ತಿತ್ತು. ಇದರಿಂದ ಚಿಂತಾಕ್ರಾಂತನಾದ ಆ ಕೃಷಿಕ ಹೊಸ ತಂತ್ರ ಅನುಸರಿಸಿದ. ಇದರಿಂದಾಗಿ ಗುಲಾಬಿ ಬೆಳೆಯ ಜೊತೆ ಆತನ ಭೂಮಿ, ಆರ್ಥಿಕ ಸ್ಥಿತಿಯ ಭವಿಷ್ಯವೂ ಬದಲಾಗ್ಬಿಡ್ತು. ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ಡೋಲ್ ಪಕ್ಕದಲ್ಲಿರುವ ಈ ಗುಲಾಬಿ ತೋಟವನ್ನ ನೋಡ್ತಾ ಇದ್ರೆ ಮನಸ್ಸು ಹಿತ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಹೂಗಳಲ್ಲಿ ಆಕರ್ಷಣೀಯ ಹೂವು ಗುಲಾಬಿ ಹೂವು ಹೇಗೋ, ಹಾಗೆಯೇ ಬಣ್ಣಗಳಲ್ಲಿ ಆಕರ್ಷಣೀಯ ಬಣ್ಣ ಕೆಂಪು. ಎಲ್ಲರನ್ನ ಕುಡಿ ನೋಟದಲ್ಲಿ ಸೆಳೆಯುವ ಈ ಜೋಡಿ ಒಂದಾಗಿದ್ದು ಸಾವಯವ ಕೃಷಿಯಲ್ಲಿ 2 ಎಕರೆ ಗುಲಾಬಿ ಬೆಳೆಗೆ ಸಾವಯವ ಕೃಷಿಯನ್ನ ಅನುಸರಿಸಿ ಡಾಕ್ಟರ್ ಸೈಲ್ ಜೈವಿಕ ಗೊಬ್ಬರದಿಂದ ಉಪಚರಿಸುತ್ತಿರುವ ಈ ಕೃಷಿಕನ ಹೆಸರು ರಾಜಪ್ಪ. ಇವರು ಮೊದಲು ತಮ್ಮ ಗುಲಾಬಿ ಬೆಳೆಗೆ ರಾಸಾಯನಿಕ ಗೊಬ್ಬರ ಬಳಸುತ್ತಿದ್ರು. ಆಗ ಫಲವತ್ತತೆ ಕಳೆದುಕೊಂಡ ಭೂಮಿ, ನೀರಿನ ಅಭಾವ, ಹೆಚ್ಚು ಖರ್ಚು ಬೀಳುತ್ತಿತ್ತು. ಅದಷ್ಟೇ ಅಲ್ಲದೆ ಕೆಂಪು ಗುಲಾಬಿಗೆ ಬಿಳಿ ರೀತಿಯ ಬಣ್ಣ ಆವರಿಸಿಕೊಂಡು ರೋಗಕ್ಕೆ ತುತ್ತಾಗಿ ಇಳುವರಿ ಮೇಲೆ ಹೊಡೆತ ಬೀಳುತ್ತಿತ್ತು. ಒಂದು ದಿನ ನಮ್ಮ ಪ್ರತಿನಿಧಿ ಶಿವಕುಮಾರ್ ಇವರ ತೋಟಕ್ಕೆ ಭೇಟಿ ನೀಡಿ ತೋಟದಲ್ಲಿನ ಸಮಸ್ಯೆಗಳನ್ನು ಕಂಡು ಸಾವಯವ ಕೃಷಿ ಅನುಸರಿಸಿದಲ್ಲಿ ನಿಮ್ಮ ಕೃಷಿ ಭೂಮಿ ಫಲವತ್ತಾಗುತ್ತೆ, ಅಧಿಕ ಪ್ರಮಾಣದ ಇಳುವರಿಯೂ ಲಭಿಸುತ್ತದೆ ಎಂದು ಮನವರಿಕೆ ಮಾಡಿಕೊಟ್ಟರು. ಶಿವಕುಮಾರ್ ಅವರ ಸಲಹೆ ಮೇರೆಗೆ ರೈತ ಬಂಧುವೆಂದೇ ಖ್ಯಾತವಾಗಿರುವ ಡಾಕ್ಟರ್ ಸೆಲ್ ಬಳಸಲು ಶುರು ಮಾಡಿದರು. ಇದರಿಂದ ಅವರ ಭೂಮಿ ಬೆಳೆಯಲ್ಲಿ ಏನೆಲ್ಲ ಬದಲಾವಣೆ ಆಯಿತು ಅವರಿಂದಲೇ ತಿಳಿಯೋಣ, ಬನ್ನಿ. ಸುಮಾರು ನಾವು ಗಿಡ ಉಣಿ 5 ವರ್ಷ ಆಯಿತು. ಯೂಟ್ಯೂಬಲ್ಲಿ ನೋಡಿಕೊಂಡು 1.5 ವರ್ಷದಿಂದ ಡಾಕ್ಟರ್ ಸಾಯಿಲು ಯೂಸ್ ಮಾಡ್ತಾ ಇದ್ದೀವಿ ಸರ್. ನೀವು 1.5 ವರ್ಷದಿಂದ ಡಾಕ್ಟರ್ ಸಾಯಿಲು ಯೂಸ್ ಮಾಡ್ತಾ ಇದ್ದೀರಾ? ಅದಕ್ಕಿಂತ ಮುಂಚೆ DAP ಕೊಡ್ತಾ ಇದ್ವಿ. ಇಳುವರಿ ಕಡಿಮೆ ಬರ್ತಾ ಇತ್ತು, ಗಿಡ ಹೋಗ್ತಾ ಇತ್ತು, ಯಾವಾಗ ರೋಗಗಳು ಜಾಸ್ತಿ. ಈ ಭೂಮಿ ಚೆನ್ನಾಗಿದೆ, ಎರೆಹುಳ ಉತ್ಪತ್ತಿ ಆಗಿದೆ, ಹೂವು ಕ್ವಾಲಿಟಿ ಬರ್ತಾ ಇದೆ, ಚೆನ್ನಾಗಿದೆ ಸರ್. ಕೆಮಿಕಲ್ಸ್ ಕೊಡುವಾಗ ಭೂಮಿ ಫುಲ್ಲು ಟೈಟ್ ಆಗಿರೋದು, ಬೇರು ಬಿಡ್ತಾ ಇರಲಿಲ್ಲ. ನಾವು ಕೆಮಿಕಲ್ಸ್ ಕೊಟ್ಟಾಗ ಒಂದು 15 ದಿವಸದೊಳಗಡೆ ಅದು ರಿಸಲ್ಟ್ ಗೊತ್ತಾಗ್ತಾ ಇತ್ತು. ಹಂಗೆ ಹಿಂದೆ ನಮ್ಗೆ ಮತ್ತೆ ಗಿಡ ಹಾಳಾದ ಥರ ಕಾಣ್ತಾ ಇತ್ತು. ಈ ಡಾಕ್ಟರ್ ಸಾಯಿಲ್ ಕೊಟ್ಟಮೇಲೆ ನಮಗೆ ಇಳುವರಿ ಚೆನ್ನಾಗಿದೆ, ಗಿಡ ಚಿಗುರು ಹಂಗೆ ಬರ್ತಾ ಇರುತ್ತೆ, ಹೂವು ಸ್ಟಾಪ್ ಆಗಲ್ಲ, ಸಿಗ್ತಾನೆ ಇರುತ್ತೆ. ಓಕೆ, ನೀವು ಇವಾಗ 1.5 ವರ್ಷದಿಂದ ಡಾಕ್ಟರ್ ಸಾಯಿಲ್ ಕೊಡ್ತಾ ಇದ್ರಲ್ಲ, ಫಸ್ಟು ಸ್ಟಾರ್ಟಿಂಗಿಂದ ನಿಮ್ಗೆ ಏನೇನು ಚೇಂಜಸ್ ಗೊತ್ತಾಯಿತು ಸರ್ ಕೊಟ್ಟಮೇಲೆ? ಸ್ಟಾರ್ಟಿಂಗಲ್ಲಿ ನಮಗೆ ಹೂವು ಕ್ವಾಲಿಟಿ ಇದೆಲ್ಲೂ ರೆಡ್ ಇದೆಯಲ್ಲ, ಫುಲ್ಲು ರೆಡ್ ಬರ್ತಾ ಇದೆ ಈಗ. ಮುಂಚೆ ನಮಗೆ ವೈಟ್ ಕಾಣಿಸ್ತಾ ಇತ್ತು ಹೂವು. ಔಷಧಿ ಗೊಬ್ಬರ ಕೊಟ್ಟು ಕೊಟ್ಟರೆ ಚೆನ್ನಾಗಿ ಬರುತ್ತೆ, ಬಟ್ ಅದು ಸೈಜ್ ಬರಲ್ಲ, ವೈಟ್ ತಿರುಗ್ಬಿಡುತ್ತೆ, ಹೂವು ಕ್ವಾಲಿಟಿ ಸಿಗಲ್ಲ. ಕೆಳಗಡೆಯಿಂದ ನಮಗೆ ಕ್ವಾಲಿಟಿ ಇದೆ, ಹೂವು ಸೈಜ್ ಬರುತ್ತೆ. ಮತ್ತು ಮಾರ್ಕೆಟಲ್ಲಿ 5 ರೂಪಾಯಿ 10 ರೂಪಾಯಿ ಜಾಸ್ತಿನೇ ಇದೆ ಸರ್ ಕೆಜಿ. ಖರ್ಚಲ್ಲಿ ನಮ್ಗೆ ತಿಂಗಳಿಗೆ 20,000 DAP ಬೇಕಾಗಿತ್ತು. ಡಾಕ್ಟರ್ ಸಾಯಿಲು ತಿಂಗಳಿಗೆ 6,000 ಆದರೆ ಸಾಕಾಗುತ್ತೆ ಸರ್ ನಮಗೆ. ಸೊ ಎಷ್ಟು ಸೇವ್ ಆಯಿತು ಸರ್ ನಿಮಗೆ? ಸುಮಾರು ನಮಗೆ ಒಂದು 14,000 ಸೇವ್ ಆಗುತ್ತೆ ಸರ್. ನಿಮಗೆ ಭೂಮಿಯಲ್ಲಿ ಏನೇನು ಚೇಂಜಸ್ ಆಯಿತು ಸರ್? ಭೂಮಿಯಲ್ಲಿ ನಮಗೆ ಚೆನ್ನಾಗಿ ಭೂಮಿ ಉದುರುದ್ರವಾಗಿದೆ, ಎರೆಹುಳ ಸ್ಟಾರ್ಟ್ ಆಗಿದೆ. ಭೂಮಿ ಚೆನ್ನಾಗಿರುತ್ತೆ ಸರ್, ಭೂಮಿ ನಾವು ನೋಡೋದಕ್ಕೆ ಕೈಯಲ್ಲಿ ತೋಡ್ಕೋಬೋದು ಆ ಥರ ಇರುತ್ತೆ, ಫ್ರೀ ಆಗಿದೆ. ಅದೇ ನಾವು ರಾಸಾಯನಿಕ ಗೊಬ್ಬರ ಕೊಡೋವಾಗ ಗುದ್ದಲಿ ಎತ್ಕೊಂಡು ಗೀಚಬೇಕಾಯಿತು ಮಣ್ಣು ಬೇಕು ಅಂದರೆ, ಈಗ ಕೈಯಲ್ಲೇ ತೋಡ್ಕೋಬೋದು ಸರ್. ವೆಲ್ಡಿಂಗಲ್ಲಿ ನಮಗೆ ಇದು ಹೂವು ಒಳ್ಳೆ ಸೈಜ್ ಬರುತ್ತೆ. ಮಾಮೂಲಿ ನಾವು ರಾಸಾಯನಿಕ ಗೊಬ್ಬರ ಹಾಕೋವಾಗ ಬ್ಯಾಗ್ ತುಂಬಿದ್ರೆ 45 ಕೆಜಿ 50 ಕೆಜಿ, ಅದೇ ಬ್ಯಾಗ್ ಈಗ ಹೂವು ತುಂಬಿದ್ರೆ 60-70 ಕೆಜಿ ಬರುತ್ತೆ. ಸೊ ನಿಮ್ಗೆ ಖುಷಿ ಆಗುತ್ತಾ ಸರ್, ಅಂದರೆ ಸಾವಯವ ಕೃಷಿಯಲ್ಲಿ ಮಾಡ್ತಾ ಇದ್ದೀರಾ, ಸೊ ನಿಮ್ಗೆ ಖುಷಿ ಆಗುತ್ತಾ ಕೃಷಿ ಮಾಡ್ಬಿಟ್ಟು? ಸರ್ ಅದೇ ನಾವು ಯೂಸ್ ಮಾಡ್ತಾ ಇದ್ದೀವಿ, ಅಲ್ಲೊಂದು 2 ಎಕರೆ ಶುಂಠಿಗೆ ಬೆಳೆಗೆ ಯೂಸ್ ಮಾಡ್ತಾ ಇದ್ದೀವಿ. ಶುಂಠಿಗ ಸರ್? ಎಲ್ಲಿ ಸರ್ ಶುಂಠಿಗೆ ಮಾಡ್ತಾ ಇರೋದು? ಇದ್ರ ಹತ್ರ ಸರ್, ಮಲ್ಸಂದ್ರ. ಮಲ್ಸಂದ್ರ ಹತ್ರ? ಮಲ್ಸಂದ್ರದ ಹತ್ರ 2 ಎಕರೆ. ಅದೇನೆ ಮತ್ತೆ ಟೊಮಾಟೋಗು ಮಾಡ್ತಾ ಇದ್ದೀವಿ. ರೋಜಾ ಗಿಡಕ್ಕೆ 1.5 ವರ್ಷದಿಂದ ಮಾಡ್ತಾ ಇದ್ದೀವಿ, ಟೊಮಾಟೋಗೆ 3 ತಿಂಗಳಿಂದ ಮಾಡ್ತೀವಿ. ಟೊಮಾಟೋ ಎಲ್ಲ ಚೆನ್ನಾಗಿ ಬಂದಿದೆಯಾ ಸರ್? ಹಾಂ ಚೆನ್ನಾಗಿದೆ ಸರ್, ಗಿಡ ಎಲ್ಲ ಒಂದು ಹೂವಿಂದ ಸ್ಟಾರ್ಟ್ ಆಗಿದೆ.
ಮತ್ತೆ ನೀವು ಬೇರೆ ರೈತರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್? ರೋಸ್ ಬೆಳೆಗಾರರಲ್ಲಿ ರೈತರಿಗೆ ಹೇಳಬೇಕಾಗಿರೋದು ಏನಂದ್ರೆ, ಇದೇ ತರ ಮಾಡಿದ್ರೆ ಭೂಮಿನ ಕಾಪಾಡ್ಕೊಂಡು ಹೋಗಬಹುದು. ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಒಂದು ಬೆಳೆಗಾಗುತ್ತೆ, ಮತ್ತೆ ಬೆಳೆ ನಾವು ಈಲ್ಡ್ ನೋಡೋಕ್ಕಾಗಲ್ಲ. ಎಲ್ಲ ದಯವಿಟ್ಟು ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಟೊಮೊಟೊ ನಾಟಿ ಮಾಡಿ ಒಂದೂವರೆ ತಿಂಗಳಾಗಿದೆ ಸರ್. ಇದು ಒಂದೂವರೆ ತಿಂಗಳಾಗಿದೆ. ಇವಾಗ ವಾತಾವರಣ ಸ್ವಲ್ಪ ಕೆಟ್ಬಿಟ್ಟು ಸ್ವಲ್ಪ ಈ ಕೆಮಿಕಲ್ ಮಾಡಿರೋರ್ದೆಲ್ಲ ಸ್ವಲ್ಪ ಈ ಪ್ರಾಬ್ಲಮ್ ಆಗಿದೆ, ಅದ್ರ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ಸರ್? ಕೆಮಿಕಲ್ ಯೂಸ್ ಮಾಡಿ ತೋಟಗಳೆಲ್ಲ ಸ್ವಲ್ಪ ಬರ್ನ್ ಆಗಿದೆ, ರೋಗಗಳು ಜಾಸ್ತಿ ಇದೆ, ಎಲ್ಲ ಹೋಗಿದೆ ಅಂತ ಇದ್ದಾರೆ. ನಮ್ಮದು ಡಾಕ್ಟರ್ ಸಾಯಿಲ್ ಬಳಸ್ತಾ ಇದ್ದೀವಿ. ಗಿಡ ಎಲ್ಲ ಚೆನ್ನಾಗಿದೆ ನೋಡಿ, ಮಾತ್ರ ಇದೆ, ಎಲ್ಲಿ ವೈರಸ್ ಇಲ್ಲ, ಚೆನ್ನಾಗಿ ಬಂದಿದೆ ಸರ್. ಸರ್, ನಾವು ಸ್ಟಾರ್ಟಿಂಗಲ್ಲಿ ಊನಿ ಒಂದು ವಾರಕ್ಕಲ್ಲ, ಇನ್ನು ಗಿಡ ಚೆನ್ನಾಗಿ ಸ್ಟೈಟ್ ಇರಬೇಕಾಯ್ತು. ಇದು ನಾಟಿ ಮಾಡಿ ಒಂದು ವಾರಕ್ಕೆಲ್ಲ ನೀರಲ್ಲಿ ಸ್ವಲ್ಪ ಯಾರೋ ಔಷಧಿ ಕಳೆ ಔಷಧಿ ಮಿಕ್ಸ್ ಮಾಡಿದ್ವಿ, ಅದು ಹೊಡೆದು ಗಿಡ ಹೋಗ್ಬಿಟ್ಟಿತ್ತು. ಮತ್ತೆ ಲಾಕ್ ಹೊಡೆದು ಡಾಕ್ಟರ್ ಸಾಯಿಲ್ ಬಿಟ್ಟ ಮೇಲೆ ಮತ್ತೆ ಲಾಕ್ ಹೊಡೆದು ಗಿಡ ಇಷ್ಟು ಮಾತ್ರ ಚೆನ್ನಾಗಿ ಆಗಿದೆ ಸರ್. ಈಗ ನೋಡುತ್ತಿಲ್ಲ ರೈತ ಬಾಂಧವರೇ, ಕೃಷಿ ಬದುಕನ್ನ ಸರಳ ಮತ್ತು ಕಠಿಣ ಮಾಡಿಕೊಳ್ಳುವ ಬಗ್ಗೆ ರೈತನ ಕೈಯಲ್ಲಿದೆ ಎಂಬುದನ್ನ ನೀವು ಕೂಡ ಡಾಕ್ಟರ್ ಸೆಲ್ ಬಳಸಿ ಈ ಕೃಷಿಕನಂತೆ ಸಮೃದ್ಧ ಬೆಳೆಯ ಒಡೆಯನಾಗಿ. ಕೃಷಿ ಲೋಕದ ಅತ್ಯಮೂಲ್ಯ ಮಾಹಿತಿಗಾಗಿ ತಪ್ಪಿ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇರಿ, ಹಾಗೂ ಸಬ್ಸ್ಕ್ರೈಬ್ ಆಗುವುದನ್ನ ಮರಿಬೇಡಿ. ಧನ್ಯವಾದಗಳು.